ಸರ್ಕಾರಿ ಶಾಲೆಗೆ ದಲಿತರಿಂದ ಸ್ವಂತ ಆಸ್ತಿ ದಾನ. ಹೌದು, ಅಫಜಲ್ಪುರ್ ತಾಲೂಕಿನ ಶಿರವಾಳ ಗ್ರಾಮದಲ್ಲಿ ವಿಠಲ್ ತಂದೆ ಯಮನಪ್ಪ ಸಿಂಗೆ ಎಂಬ ವ್ಯಕ್ತಿ ತಮ್ಮ ತಂದೆ ಯಮನಪ್ಪ ಸಿಂಗೆ ಅವರ ಸ್ಮರಣಾರ್ಥವಾಗಿ ತನ್ನ ಸ್ವಂತ ಆಸ್ತಿಯನ್ನ ತನ್ನೂರಿನ ಸರ್ಕಾರಿ ಪ್ರೌಢಶಾಲೆಗೆ ದಾನ ಮಾಡಿದ್ದಾರೆ. ಇಂದಿನ ಕಾಲದಲ್ಲಿ ಆಸ್ತಿಗಾಗಿ ಎಷ್ಟೋ ಜನರು ಕಚ್ಚಾಡುವುದು ಎಲ್ಲೆಡೆ ಕಾಣಸಿಗುತ್ತೆ. ಆದರೆ ನಮ್ಮೂರಿನ ಮಕ್ಕಳು ಬೇರೆ ದೂರದ ಊರಿಗೆ ಹೋಗಿ ತೊಂದರೆ ಅನುಭವಿಸಬಾರದು ಎಂದು ತನ್ನ ಹೆಸರಿನಲ್ಲಿರುವ 1 ಎಕರೆ 30 ಗುಂಟೆ ಆಸ್ತಿಯನ್ನ ಶಾಲೆಗೆ ಕೊಟ್ಟಿರುವ ವಿಠಲ್ ಅವರ ಕಾರ್ಯ ಶ್ಲಾಘನೀಯವಾಗಿದೆ. ಈ ವಿಷಯದ ಕುರಿತು ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಇಂತಹ ವ್ಯಕ್ತಿಗಳು ಇರುವುದು ನಮ್ಮೂರಿನ ಹೆಮ್ಮೆ ಎಂದು ಊರಿನ ಮಂದಿ ಕೂಡ ಸಂತಸ ವ್ಯಕ್ತಪಡಿಸಿದ್ದಾರೆ. ಸುಮಾರು ವರ್ಷಗಳಿಂದ ನಮ್ಮ ಶಿರವಾಳ ಗ್ರಾಮದಲ್ಲಿ ಪ್ರಾಥಮಿಕ ಪ್ರೌಢ ಶಿಕ್ಷಣ ಶಾಲೆಗಳ ಕೊರತೆ ಇತ್ತು. ಸುಮಾರು 2-3 ವರ್ಷದಿಂದ ಸರ್ಕಾರಿ ಅದಕ್ಕೆ ಅನುಮೋದನೆ ಮಾಡಿದ್ವಿ, ಸರ್ಕಾರಿ ಶಾಲೆಗಳು ಕಟ್ಟರೆ ಅಂತೇಳಿ. ಯಾರು ಈ ಒಂದು ಸರ್ಕಾರಿ ಶಾಲೆ ಕಟ್ಟಲಿಕ್ಕೆ ಯಾರು ಜಮೀನು ಕೊಡಲು ಯಾರು ಯಾವ ವ್ಯಕ್ತಿಗಳನ್ನು ಮುಂದಾಗಲಿಲ್ಲ. ಹೀಗಾಗಿ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಅಥವಾ ಪ್ರೌಢಶಾಲೆ ಅಷ್ಟು ಗುಣಗಳ ಕೊರತೆ ಇದ್ದಿಂದ ಶಿಕ್ಷಣ ಅಷ್ಟು ಪರಿಣಾಮಕಾರಿ ಪ್ರಭಾವ ಬೀರಲಾಗಿತ್ತು. ಆ ಉದ್ದೇಶದಿಂದ ನಮ್ಮ ಶಿರವಾಳ ಗ್ರಾಮದಲ್ಲಿ ಶ್ರೀ ವಿಠಲ್ ಶಿಂಗೆ ಆದವರು ತಮ್ಮ 1.5 ಜಮೀನನ್ನು ಈ ಪ್ರಾಥಮಿಕ ಪ್ರೌಢ ಶಿಕ್ಷಣ ಶಾಲೆಯನ್ನು ಕಟ್ಟಡ ಸಹಾಯಾರ್ಥವಾಗಿ ದೇಣಿಗೆಯಾಗಿ ಕೊಟ್ಟಿರ್ತಾರೆ. ಸರ್, ವಿಠಲ್ ಯಮನಪ್ಪ ಸಿಂಗೆ ಅಂತೇಳಿ ಶಿರವಾಳ ಅಫಜಲ್ಪುರ ತಾಲೂಕಿನಲ್ಲಿ ಶಿರವಾಳ ಗ್ರಾಮದವರಾಗಿದ್ದು ನಮ್ಮ ಊರಿನಲ್ಲಿ ಹೈಸ್ಕೂಲ್ ಆಗಿ ಒಂದು 2 ವರ್ಷನೇ ಆಯಿತು. 2 ವರ್ಷ ಆದರೂ ಕೂಡ ಯಾರೂ ಜಮೀನು ಕೊಡ್ಲಿಕ್ಕೆ ತಯಾರಿಲ್ಲದ ಕಾರಣ ಮೊನ್ನೆ ಚರ್ಚೆಯಲ್ಲಿ ನಾನು ಭಾಗವಹಿಸಿದ್ದೆ. ಆ ಟೈಮ್ನಾಗ ನಾ ಏನು ಮಾಡಿದೆ, ಒಂದು 1.5 ಎಕರೆ ನಂದು ಹೊಲ ಅದ, ಆ ಹೊಲ ತೊಗೋರಿ ಅಂತೇಳಿ ನಾನು ದಾನವಾಗಿ ನಮ್ಮ ಅಪ್ಪರದು ಒಂದು ಸ್ಮರಣಾರ್ಥಕವಾಗಿ ನಮ್ಮ ಅಪ್ಪರು ಹೆಸರಿಡಬೇಕು ಅಂತೇಳಿ ಸರ್ಕಾರ ಮನವಿ ಮಾಡಬೇಕು ಅಂತ ಅವ್ರಿಗೆ ಹೇಳಿದೆ ನಾನು.